ಶ್ರೀ ಕೃಷ್ಣ ರೂಪಿಣಿಯಾಭರಣ ಪಾವನುತ ಚರಣ ಶ್ರೀರಮಣ ಶ್ರೀ ಕೃಷ್ಣ ಶ್ರೀ ಕೃಷ್ಣ ರೂಪಿಣಿಯಾಭರಣ ಪಾವನುತ ಚರಣ ಶ್ರೀರಮಣ ಶ್ರೀ ಕೃಷ್ಣ ವಾಸುದೇವ ಪಾಂಡವರೈವರ ಕಾಯುವ ದೇವನೇ ವಾಸುದೇವ ಪಾಂಡವರೈವರ ಕಾಯುವ ದೇವನೇ ನಿನ್ನನು ನಂಬಿದೆವು ನಿನ್ನನೆ ನಂಬಿದೆವು ನಿನ್ನನೆ ನಂಬಿದ ಭಕ್ತರು ನಾವು ನಿನ್ನನೆ ನಂಬಿದ ಭಕ್ತರು ನಾವು ಕೈ ಬಿಡರೆ ನೀ ಕಾಯೋ ಹರಿಯೇ ಎದ್ದು ಭಾವರಗೆ ದುಷ್ಟ ಶಕ್ತಿಗಳ ನಿಗ್ರಹಿಸುವ ನೀನೊಬ್ಬನೇ ಎದ್ದು ಭಾವರಗೆ ದುಷ್ಟ ಶಕ್ತಿಗಳ ನಿಗ್ರಹಿಸುವ ನೀನೊಬ್ಬನೇ ನಿನ್ನ ಹೊರತು ಹೊನ್ನವದಾರೋ ಬಂದು ಕಾಯೋ ಶ್ರೀ ಕೃಷ್ಣನೇ ಬಂದು ಕಾಯೋ ಶ್ರೀ ಕೃಷ್ಣನೇ ಶ್ರೀ ಕೃಷ್ಣ ರೂಪಿಣಿಯಾಭರಣ ಪಾವನುತ ಚರಣ ಶ್ರೀರಮಣ ಶ್ರೀ ಕೃಷ್ಣ ವಾಸುದೇವ ವಾರಿದಿಶಯನ ಮುರಗರ ಬಹುತ ಹಿತಕರ ಹುರಿದಗರೆ ಪೊರೆ ವಾರಿದಿಶಯನ ಮುರಗರ ಬಹುತ ಹಿತಕರ ಹುರಿದಗರೆ ಪೊರೆ ವಾರಿದಿಶಯನ ಮುರಗರ ಏಗವನು ಪೊರೆ ಗಂಧದಲ್ಲಿ ಅಂಸತಿಸಿದ ಏಗವನು ಪೊರೆ ಜಗದಲ್ಲಿ ಕರುಣದಲ್ಲಿ ಸಮ್ಮತಿಸಿದ ಪರಮ ಗುಣ ಕರುಣಾಭರಣ ಚರಣ ರಮಣ ಹೊರಲ ಕುಣಿ ಪಡಿಶಯನ ಪತಿ ವಿಮಲನಯ ಗಮನ ವಾರಿದಿ ಶಯನ ಮುರಗರ ಭಕುತ ಹಿತಕರ ಕುರಿತಗರ ವಾರಿದಿ ಶಯನ ಮುರಗರ ವಾರಿದಿ ಶಯನ ಮುರಗರ ವಾರಿದಿ ಶಯನ ಮುರಗರ ವಾಸುದೇವರು ನಿದ್ರಿಸುತ್ತಂತೆ ಕ್ಷಣಕಾಲ ನಿದ್ರಿಸುವೆನು ಏನಿ ಭವ್ಯ ಭವನದ ಶೃಂಗಾರ ವೈಭವ ಎತ್ತ ನೋಡಿದ ರಕ್ತ ಕೆತ್ತನೆಯ ಮುನಿಮುಕುಟ ವಜ್ರ ವೈಡೂರ್ಯಗಳಿಂದ ಕಂಗೊಳಿಸುತ್ತ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಪರಿಶೋಭಿಸುತ್ತಿರುವುದಲ್ಲ ಈ ಮಾಧವನ ರಮನೆ. ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡುವೆನು.
ಚಿತ್ರ ವಿಚಿತ್ರ ವಿಚಿತ್ರ ಕಂಬಗಳ ಕಳಕಳಿಸಿತು ಮನವಿ ಭವನ ಚಿತ್ರ ವಿಚಿತ್ರ ವಿಚಿತ್ರ ಕಂಬಗಳ ಕಳಕಳಿಸಿತು ಮನವಿ ಭವನ ಕೃಷ್ಣನ ಭವನ ನನಗೆ ಸಾಟಿಯ ಜನಗ ಸಾಧುಗೆ ಸಾಧು ಸಜ್ಜನರ ಸಾಧುಗೆ ಸಮಫಲ ಸಾಧು ಸಜ್ಜನರ ಸಾಧುಗೆ ಸಮಫಲ ನೋಡಲು ಸಂಭ್ರಮ ಯದುವರನ ವರವನುಲ ಯದುವರನ ವರವನುಲ ಅನಂತರದ ಸುಖ ನೋಡಲು ಸಂಭ್ರಮ ಭವನ ಸುಂದರ ಭವನ ಯದುಪತಿ ಭವನ ಜನಕ ಸಾಟಿಯ ಯದುಪತಿ ಭವನ ಜನಕ ಸಾಟಿಯ ರಂಗು ರಂಗು ಶ್ರೀರಂಗನ ಭವನ ರಂಗು ರಂಗು ಶ್ರೀರಂಗನ ಭವನ ನೋಡಲು ಸಂಭ್ರಮ ಯದುವರನ ವರವನುಲ ಯದುವರನ ವರವನುಲ ಅನಂತರದ ಸುಖ ನೋಡಲು ಸಂಭ್ರಮ ನೋಡಲು ಸಂಭ್ರಮ ನೋಡಲು ಸಂಭ್ರಮ ಕಸ್ತೂರಿ ಕನ್ನಡಿಗರ ಕೈಚಳಕದಿಂದ ಕೆತ್ತಲ್ಪಟ್ಟ ನವರತ್ನ ಕೆತ್ತನೆಯ ಮುತ್ತು ರತ್ನಗಳ ಸಾಲು ಕಂಬಗಳ ಸೊಬಗು ದೃಷ್ಟಿ ಬೀರಿದೊಡೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರಂಗಿಲ ಈ ಮಂದಿರದಲ್ಲಿ ರಂಭೆ ಊರ್ವಶಿ ಮೇನಕ ತಿಲೋತ್ತಮೆಯರ ಮನ ಮೆಚ್ಚಿಸುವಂತೆ ಕುಸುಮ ಕೋಮಲ ತಲ್ಪದಂತೆ ಸಿದ್ಧ ಮಾಡಿಕೊಂಡು ನಿಂತಿರುವ ಈ ಶಿಲ್ಪಾಕೃತಿಯು ಎನ್ನ ಶರೀರವನ್ನು ಹೊತ್ತು ಮನಸ್ಸಿನ ಚಿಂತಾಗ್ನೆಯನ್ನರಿಸಿ ಸಕಲ ಸಾಮ್ರಾಜ್ಯದ ಸಿರಿಯನ್ನೆಲ್ಲ ಮರೆಸುತ್ತಿರುವುದಲ್ಲ. ಛೇ ಛೇ, ನನಗೇತರ ಭ್ರಾಂತು. ಜಗತ್ತಿನ ರಾಜಾದಿ ರಾಜರುಗಳಿಗೆಲ್ಲೋ ಮಿಗಿಲೆನಿಸಿದ ಈ ದುರ್ಯೋಧನ ಸಾರ್ವಭೌಮನ ಸಿರಿ ಸಂಪದಗಳಿಗೆ ಸರಿದೂಗಬಲ್ಲರು ಮಾಧವನರ ಮನೆ. ಓ ಶಿಲಾಭಾಲಕಿಯರು ಭಾವಭಂಗಿಯ ತೂರಿ ಘೋರ ನೋಟವ ಗಿರಿ ಸಪ್ತ ಶರೀರವನ್ನೇ ಬಡಿದಡಿಸುವಂತಹ ಈ ವಾರಾಂಗನೆಯರ ಕಡೆಗಣ್ಣಿನ ಕುಡಿನೋಟದ ವೈಖರಿ ಅದು ಈ ಮಾಧವನರ ಮನೆಯಲ್ಲಿ ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ, ಇವುಗಳ ಸೌಂದರ್ಯವೆಲ್ಲವನ್ನು ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬಿಗಿದಪ್ಪಲೆ ಎನ್ನುವಷ್ಟು ಮನಸ್ಸಿನಲ್ಲಿ ಭ್ರಾಂತಿ. ಇದನ್ನೊಂದು ಸಾರಿ ಬಿಗಿದಪ್ಪಲೆ, ಇಲ್ಲ ಇದನ್ನೊಂದು ಸಾರಿ ಬಿಗಿದಪ್ಪಲೆ. ಸ್ವಾಗತ ಸ್ವಾಗತ ಕುದುಮುಂದನ,
ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಅಯ್ಯ ಸುಯೋಧನ ಸುಸ್ವಾಗತ ಅಯ್ಯ ಸುಯೋಧನ ಸ್ವಾಗತ ಸ್ವಾಗತ ಗುರುನಂದನ ವಂಶ ಕುಲ ತಿಲಕ ಕೌರವೇಶ್ವರ ವಂಶ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಕೌರವೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗ ಧೀಮಂತ ಪ್ರಚಂಡ ಕೌರವ ರಣರಂಗ ಧೀಮಂತ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಅಯ್ಯ ಸುಯೋಧನ ಸ್ವಾಗತ ಅಯ್ಯ ಸುಯೋಧನ ಸ್ವಾಗತ ಸ್ವಾಗತ ಗುರುನಂದನ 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 ಕೌರವೇಶ್ವರ ಎಲ್ಲ ಕೃಷ್ಣನ ಮಾಯೆ. ನಿನ್ನಿ ಮಾಯಾ ಶಯನಾಗ್ರಹವನ್ನು ನೋಡಿ ಬೆರಗಾಗುವನಲ್ಲ ಈ ಛಲದಂಕ ಮಲ್ಲ ಚಂದ್ರಕುಲ ಚಕ್ರೇಶ್ವರ. ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡಿದನಲ್ಲ ವಸುಂಧರಿ ಕುವರ ಗಾಂಧಾರಿ ದೇವಿಯ ಧರ್ಮ ಸಂಜಾತ ಶತ್ರುಧಂಸದುರೇನ ಅಸ್ಥಿನಾವತಿಯ ಮಣಿಮುಕುಟ ರತ್ನ ಸಿಂಹಾಸನಾಧೀಶ್ವರ ಭವನಕ್ಕಿಂತಲೂ ಈ ಮಾಧವನ ಶಯನಾಗ್ರಹವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಸಾತ್ವಿಕಿ ಇಲ್ಲೇ ಇರಬೇಕು. ಸಾತ್ವಿಕಿ ದುರ್ಯೋಧನ ಕೃಷ್ಣನಲ್ಲಿ ದುರ್ಯೋಧನ ಕಣ್ಮುಚ್ಚಿ ಮಲಗಿರುವೆಯ ಚಕ್ರಪಾಣಿ ಗಾಢಾಂಧಕಾರವನ್ನು ಪರಿಗರಿಸೋ ಶೇಷಶಯನ ಕೃಷ್ಣ ಕೃಷ್ಣ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಹರಿಸಿ ಸಿಂಧು ಜಯನ ನಿನ್ನ
ಅಂಧಕಾರ ಹರಿಸಿ ಅಂಧಕಾರ ಹರಿಸಿ. ದುರ್ಯೋಧನ, ಸಾತಕೆ ಶ್ರೀಕೃಷ್ಣ ಪರಮಾತ್ಮರು ನಿರ್ದೇಶಿಸುತ್ತಿರುವರು ಏನು? ನಾನು ಅತ್ಯಾವತಿಯಿಂದ ಸಾರಿಗೆಗೆ ಬಂದರೂ ಕೃಷ್ಣ ನಿದ್ರೆ ಇನ್ನೂ ಮುಗಿದಿಲ್ಲವೋ? ವಿರಾಟ ನಗರದ ಮದುವೆಯ ಸಂಭ್ರಮದಲ್ಲಿ ಅನೇಕ ದಿನಗಳ ರಾತ್ರಿ ಜಾಗರಣೆ ಕಳೆದಾಗಿ ನಿದ್ರಿಸುತ್ತಿರುವನೋ ಇಲ್ಲ ನಟನೆ ಮಾಡುತ್ತಿರುವನೋ? ಕೃಷ್ಣ, ವಾಸುದೇವ, ಮುಕುಂದ, ಇವನೆಂತಹ ನಿಶ್ಚಿಂತ ಪುರುಷನಯ್ಯ ಇವ. ಅರಿಯದ ನೀತಿಯೇನಿದು ಮಾತನಾಡದೆ ಶಯನಿಸಿದ್ದೆಯ. ಅರಿಯದ ನೀತಿಯೇನಿದು ಮಾತನಾಡದೆ ಶಯನಿಸಿದ್ದೆಯ. ಏಕಗಣಿಸಿದೆ ಈ ಕದನಕನೆ, ಏಕಗಣಿಸಿದೆ ಈ ಕದನಕನೆ, ಏಕಗಣಿಸಿದೆ ಈ ಕದನಕನೆ. ಸರಸವಚನದೋ ಸಂತೈಸುವದ, ಸರಸವಚನದೋ ಸಂತೈಸುವದ. ನಟನ ಸೂತ್ರಧಾರಿ ಮುರಹರಿಯ ನಟನ ಸೂತ್ರಧಾರಿ, ಮುರಹರಿಯ ನಟನ ಸೂತ್ರಧಾರಿ. ಬಗೆ ಬಗೆ ವೇಷವ ಧರಿಸುವ ನೀನು ಅಗಲಲ್ಲಿ ನಿಂದೆಯ ಕೈಯುವೆಯೇನು? ಬಗೆ ಬಗೆ ವೇಷವ ಧರಿಸುವ ನೀನು ಅಗಲಲ್ಲಿ ನಿಂದೆಯ ಕೈಯುವೆಯೇನು? ಕರುಣಿಯರೊಡನೆ ಸರಸವನಾಡಿ, ಕರುಣಿಯರೊಡನೆ ಸರಸವನಾಡಿ. ಕರೆಯ ಪಾಂತ ನಟನೆಯ ತೋರೆ, ಕರೆಯ ಪಾಂತ ನಟನೆಯ ತೋರೆ. ನಟನ ಸೂತ್ರಧಾರಿ ಮುರಹರಿಯ ನಟನ ಸೂತ್ರಧಾರಿ, ಮುರಹರಿಯ ನಟನ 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 ಸೂತ್ರಧಾರಿ. ರಾಜ್ಯ ಕೋಶಾದಿಗಳೆಲ್ಲವನ್ನು ಹಣ್ಣನಾದ ಬಲಭದ್ರನಿಗೆ ಒಪ್ಪಿಸಿ ತಾನು ಮಾತ್ರ ಸುಖತ್ತಲ್ಪ ನಿದ್ರೆಯಲ್ಲಿ ತಲ್ಲೀನನಾಗಿರುವಂತೆ ನಿದ್ರಿಸುತ್ತಿರುವನಲ್ಲ. ಆಹಾ, ನಿದ್ರಿಸಲಿ, ಚೆನ್ನಾಗಿ ನಿದ್ರಿಸಲಿ. ನಿದ್ರೆಯಿಂದ ಎಚ್ಚರಗೊಳ್ಳುವರೆಗೂ ಇದೇ ಮಂದಿರದಲ್ಲಿ ಕಾದು ಕುಳಿತು ನಂತರ ನಾನು ಬಂದ ಕಾರ್ಯವನ್ನ ಸಾಧಿಸಿಕೊಂಡೇ ಹೋಗುವೆನು. ಸತ್ಯಕ್ಕೆ ನಿನ್ನೊಡನೆ ಒಂದು ಮಾತಿರುವುದಲ್ಲ. ಹೇಳು ಕುರುರಾಜ. ಪಾಂಡವರಿಗೂ ನಮಗೂ ಯುದ್ಧವೂ ಸಂಘಟಿಸಿರುವುದು. ಯುದ್ಧದಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿನ್ನ ಉತ್ತರ? ನಾವು ಶ್ರೀಕೃಷ್ಣನ ಅಧೀನರು. ಶ್ರೀಕೃಷ್ಣ ಪರಮಾತ್ಮರು ಎಲ್ಲಿರುವರು ನಾವು ಅಲ್ಲಿರುವು. ಪ್ರಶ್ನೆಗೆ ಸರಿಯಾದ ಉತ್ತರ. ಸರ್ವ ಸಿದ್ಧತೆಯು ಸಮಗ್ರ ಸೃಷ್ಟಿಯನ್ನು ಸಾಧಿಸಬಲ್ಲ. ಶಕ್ತಿ ಸಾಮರ್ಥ್ಯಗಳಿಂದೊಳಗೂಡಿದ ಹೇ ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಇಡೀ ಯಾದವ ಸಮಸ್ತ ಸೈನ್ಯವೇ ನನ್ನ ಕೈ ಸೇರಿದಂತಾಗುವುದೇ. ಎಲ್ಲವೂ ಸೇರಿದಂತೆ. ದುರ್ಯೋಧನ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಆಗಬಹುದು. ನಾನಾರು ರಾಜಾದಿ ರಾಜ, ರಾಜ ಮಾತನಾಡ ತೇಜ, ಭೂಮಂಡಲ ಕಂಡ ಕಿಂಡ ಪ್ರಚಂಡ, ಛಲದಂಕ ಮಲ್ಲಾಸ್ತಿನಾಪುರಾಧೀಶ, ಸಾರ್ವಭೌಮನಾದ ನಾನು ಈ ಗೋಪಾಲಕನ ಪಾದಸ್ಥಳದಲ್ಲಿ ಕುಳಿತುಕೊಳ್ಳುವುದೇ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠ ನಿನ್ನ ಅಭಯಂ ನಿರಂತರ ಪೋರೆ ದಯದಿಸಿ ವಾಸುದೇವ ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿಸಿ ವಾಸುದೇವ ಸದಾ ನಿನ್ನ ಅಭಯಂ ದೀನಬಂಧು ನಿಗಮಾಗಮ ಸಿಂಧು. ಪರಮಾತ್ಮ, ದೀನಬಂಧು ನಿಗಮಾಗಮ ಸಿಂಧು
ಅಗಣಿತ ಗುಣಗಳ ಹರಿಕುಲ ಮದನ ಅಗಣಿತ ಗುಣಗಳ ಹರಿಕುಲ ಮದನ ಜಗದ ವ್ಯಾಪಕ ಕೃಷ್ಣ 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 ಜಗದ ವ್ಯಾಪಕ ಜಗದತಿವಾತ್ಮಕ ಜಗದ ವ್ಯಾಪಕ ಜಗದತಿವಾತ್ಮಕ ಜಗದ ವ್ಯಾಪಕ ಜಗದತಿವಾತ್ಮಕ ನಂಬಿದ ಭಕ್ತರ ಅಭಯ ಪ್ರಸಾದ ಪರಮಾತ್ಮ ನಂಬಿದ ಭಕ್ತರ ಅಭಯ ಪ್ರಸಾದ ಸಿಂಧು ಶಯನ ಅರವಿಂದ ನಯನ ಪೊರೆ ಸಿಂಧು ಶಯನ ಅರವಿಂದ ನಯನ ಪೊರೆ ಸದಾ ನಿನ್ನ ಅಭಯಂ ನಿರಂತರ ಪೊರೆ ದಯದಿಸಿ ವಾಸುದೇವಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ. ಸಾರ್ಥಕಿ, ಎಲ್ಲಿ ನನ್ನ ಪ್ರಾಣಸಕ? ಇನ್ನೆಲ್ಲಿ ನಿನ್ನ ಪ್ರಾಣಸಾಕ? ಏಕೆ, ಏನಾಯ್ತು ಸಾರ್ಥಕಿ? ಎಲ್ಲ ನಿನ್ನ ವಿಳಂಬನೆಯಿಂದ ಎಲ್ಲವೂ ಹಾಳಾಯ್ತಲ್ಲ ಅರ್ಜುನ. ಏಕೆ ಸಾರ್ಥಕಿ? ಅದನ್ನು ನನಗೆ ಹೇಳಲು ಬಾಯಿಲ್ಲ, ನೀನೇ ನೋಡು. ಅಣ್ಣನಾದ ದುರ್ಯೋಧನನು ಮೊದಲೇ ದ್ವಾರಕಿಯಲ್ಲಿ ನಿನ್ನ ನಿನ್ನ ವಿಳಂಬನೆಯಿಂದ ಎಲ್ಲ ಹಾಳಾಯಿತು. ಇದು ಎಂತಹ ವಿಳಂಬನೆ ಪಾರ್ಥ? ಇದು ವಿಳಂಬನೆಯಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯ ಶ್ರೀಕೃಷ್ಣ ಪರಮಾತ್ಮನ ಕೃಪಾ ದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದಿದ್ದರೂ ಆನಂದದ ವಿಷಯವೇ. ಚಿರದಿನದ ಸಲುವಾಗಿ ಯುಧಿಷ್ಠಿರನು ತನ್ನ 4 ಸಹೋದರರೊಡನೆ ಪಾಂಚಾಲಿಯ ಸಹಿತ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವೆವು. ಅರ್ಜುನ, ವಿಜಯ ವಿಕ್ರಮಗಳಿಂದ ವಿಜೃಂಭಿಸುತ್ತಿರುವ ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆ ಹೊರಟೆ ಎಂಬ ವಿಚಾರ ತಿಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ಅವನೇ ಮೊದಲು ದ್ವಾರಕೆಯಲ್ಲಿ ದೇವರ ಮಂದಿರಕ್ಕೂ ಗುರು ಸನ್ನಿಧಿಗೂ ಮೊದಲು ಹೋದರೇನು, ಕೊನೆಯಲ್ಲಿ ಹೋದರೇನು? ಅವರವರ ಭಾವಾನುಸಾರವಾದ ಫಲಗಳು ಲಭಿಸುವುದಲ್ಲವೇ ಸುಯೋಧನ? ಹಾಗೆಂದು ಕೈಕಟ್ಟಿ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರು ಸಹಾಯ ಸಹಕಾರ ದೊರೆಯುವುದು. ನಾನು ಇಲ್ಲಿಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಾದಸ್ಥಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳೋಣವೆಂದು. ನಾನು ಈ ಪೀಠದಲ್ಲಿಯೇ ಕುಳಿತುಕೊಳ್ಳುವೆನು. ಸರಿ ಸರಿ, ನೀನು ಯಾವ ಇಚ್ಛೆಯಿಂದ ಆದರೂ ಬಾ, ಯಾವ ಪೀಠದಲ್ಲಾದರೂ ಕುಳಿತುಕೋ. ಆದರೆ ಈ ಸಾರಿ ನಿನ್ನ ಕೃಷ್ಣ ನನ್ನ ಕೈಗೆ ಸಿಕ್ಕಿ ಬಿದ್ದಿದ್ದರೂ ಸಂತೋಷದ ವಿಷಯವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದನ್ನು ನಾನಿನ್ನು ಮರೆತಿಲ್ಲ, ನೀನು ಸಹ ಮರೆಯಬೇಡ. ಹೇ ಜನಾರ್ದನ, ಜಾಗರಿಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದ ಸೀಮೆಯಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರದಿಂದ ಬಳಲುತ್ತಿರುವ ನಮ್ಮನ್ನು ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ 7, 3 ಲೋಕದ ಮಂಗಳವು ನಿನ್ನಲ್ಲಿಯೇ ಅಡಗಿದೆ. ಶಬರಿಗ ಭಯವನಿತ್ತ ಪ್ರಭುವೇ ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ
ಪರಮಾತ್ಮ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವ ಬಂಧನ, ನೀಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ ಹಗೆಗೀಡಾಗಿಸದೆ ಯೋಗ ನಿಗ್ರಹಿಸಲಾಗು, ಹಗೆಗೀಡಾಗಿಸದೆ ಯೋಗ ನಿಗ್ರಹಿಸಲಾಗು. ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವ ಬಂಧನ, ನೀಗಿಸು ಲೋಕದ ಭವ ಬಂಧನ. ವಾಸುದೇವ ಯುಗ ಯುಗದ ಪರಿಹಂತವು ನೀನೇ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ವಾಸುದೇವ ಯುಗ ಯುಗದ ಪರಿಹಂತವು ನೀನೇ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಭೃಗು ಮುನಿ ದರ್ಪದ ಅರ್ಚಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ, ಭೃಗು ಮುನಿ ದರ್ಪದ ಅರ್ಚಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವ ಬಂಧನ, ನೀಗಿಸು ಲೋಕದ ಭವ ಬಂಧನ. ಪರಮಾತ್ಮ ವಾಸುದೇವ ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡಗಳು ನೀನೆ ಶರಣ್ಯ. ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡಗಳು ನೀನೆ ಶರಣ್ಯ. ಅಂಥ ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು, ಅಂಧ ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು, ತ್ವರಿತದಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ. ತ್ವರಿತದಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವ ಬಂಧನ, ನೀಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ, ಹೇಳು ಜನಾರ್ದನ. ಯಾರು? ಧನಂಜಯ ಪರಮಾತ್ಮ ಬಂದು ಎಷ್ಟು ಹೊತ್ತಾಯಿತು ಪಾರ್ಥ? ಛೇ ಚರಣದಡಿಯಲ್ಲಿ ಏಕೆ ಕುಳಿತ ಪಾರ್ಥ? ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ? ಪರಮಾತ್ಮ ತಮ್ಮ ಚರಣ ಸಾನ್ನಿಧ್ಯವೇ ನನಗೆ ಪ್ರಸಾದ, ಅದುವೇ ಮಹಾಪ್ರಸಾದ. ಓ ಸುದೇವ, ಯಾರು? ಲೋನ್ ಕುರುಚಕ್ರೇಶ್ವರ. ಓ ಬಾಬಾ, ಸೌಖ್ಯವೇ? ಸಮಾಚಾರವೇನು? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಹುದಾಯ್ತಲ್ಲ. ಚಕ್ರವರ್ತಿಯಾದ ನೀವು ಸಹ
ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ. ಭಾವ ಭಾಮಾರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರವೇಷಧಾರಿಗಳನ್ನ ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ವೇಳೆಯಾದರೂ ಎಚ್ಚರಗೊಳ್ಳದ ನೀನು ಇದೇ ಸ್ವಲ್ಪ ಸಮಯದ ಬಳಿಕ ಬಂದ ನಿನ್ನ ಮಿತ್ರ ಪಾರ್ಥ ಆಗ ಎದ್ದು ಕುಳಿತ ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆ. ಬಹಳ ಚೆನ್ನಾಗಿದೆ ನಿನ್ನ ಈ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀವು ಬಂದುದನ್ನು ನಾನು ಗಮನಿಸಲೇ ಇಲ್ಲ. ಹಾಗೇನಾದರೂ ಒಂದು ವೇಳೆ ನಾನು ಗಮನಿಸಿದರೆ ಸ್ವತಃ ನಾನೇ ಬಂದು ನಿಮ್ಮನ್ನು ಸ್ವಾಗತಿಸುತ್ತಿದ್ದೆ. ಅದು ಆಗಿರಲಿ, ನೀವೀರುವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ಕೌರವ ಪಾಂಡವರು ಭೀಕರ ಸಂಗ್ರಾಮ, ಕೌರವ ಪಾಂಡವರು ಭೀಕರ ಸಂಗ್ರಾಮ ಹೊರದು ಸಾಗಿರುವುದೇ ವಹಿಸುವುದು ನಮ್ಮ ಪಕ್ಷವ. ಇಷ್ಟ ಭಾವ, ವಹಿಸುವುದು ನಮ್ಮ ಪಕ್ಷವ. ಸಂತಸದಿ ಬರುವುದೈ ಮಾಧವ. ಕೌರವ ಪಾಂಡವರು ಭೀಕರ ಸಂಗ್ರಾಮ ಸಂಘಟಿಸಿರುವುದು, ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ನಾನು ಇಲ್ಲಿಗೆ ಬಂದಿರುವೆನು ಮುಕುಂದ. ಅರ್ಜುನ, ಪರಮಾತ್ಮ, ನೀನು ಕೂಡ ಯಾದವರ ಅಕ್ಷೋಹಿಣಿ ಸೈನ್ಯವನ್ನು ಬೇಡಿ ಬಂದಂತೆ ತೋರುತ್ತಿರುವುದಲ್ಲ? ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಭಾವ? ಆದರೂ ಒಂದು ಮಾತನ್ನು ಹೇಳುವೆನು, ಕೇಳು ಭಾವ. ಬಲ್ಲೆಯ ಇಹಲೋಕ ರಾಜರಾಣಿದ ಮರ್ಮ. ಭಾವ, ಬಲ್ಲೆಯ ಇಹಲೋಕ ರಾಜರಾಣಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಗೋ ನಿರಾಸೆ. ಭಾವ, ಕೃಷ್ಣ, ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ನನಗೆ ಸಂತಾಪ ದುರಿತ ಬೇಡವೋ ಈ ಹಠ ಸಮರಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಲಾಭವ್ಯಾರಿಗೋ. ಭಾವ, ಅನುಜರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ. ಭಾವ, ಅನುಜರೊಡನೆ
ಭರತ ಭೂಮಿ ಆಳ ಬಯಸಿ ಬಂದು ಬಳಗದಿಂದ ಆದ್ದರಿಂದ ಅಣ್ಣ ತಮ್ಮಂದಿರಾದ ನೀವುಗಳು ಕೇವಲ ನೆಲೆದಾಸಗಾಗಿ ಒಡೆದಾಡಿ ಮುಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಬಾವ. ಮಾಧವ, ಬಾವ, ಮುಕುಂದ, ನಿನ್ನ ಈ ಉಪದೇಶವನ್ನು ಬಿಟ್ಟು ಮೊದಲು ನಮ್ಮ ಇಬ್ಬರ ಬೇಡಿಕೆಯನ್ನು ಈಡೇರಿಸು ಮುಕುಂದ. ಅರ್ಜುನ, ಪರಮಾತ್ಮ, ಕೇಳಿದೆಯಾ ನಿಮ್ಮಣ್ಣನಾಡುತ್ತಿರೋ ಮಾತುಗಳನ್ನು? ನನಗೊಂದೂ ತಿಳಿಯದು ಪರಮಾತ್ಮ. ಒಟ್ಟಿನಲ್ಲಿ ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯನ್ನು ಪಡೆದವನು ಮೊದಲು ನಾನು. ಆದುದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ಪರಮಾತ್ಮ. ಸಾಧ್ಯವಿಲ್ಲ ಮುಕುಂದ. ನಾನು ನಿಮ್ಮೀರವರೆಗೂ ಸಹಾಯ. ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ನೀನು ವೀರನು, ಧೀರನು, ಮೇಲಾಗಿ ನ್ಯಾಯಶೀಲನು. ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಆಗ ನೀನು ನಿನ್ನ ಧರ್ಮವನ್ನು ಪಾಲಿಸಿದಂತಾಗುವುದು. ನಿಧಾನವಾಗಿ ಆಲೋಚಿಸಿ ಬಾವ. ನೀನು ಮೊದಲು ಬಂದೆ ಎಂಬ ವಿಷಯದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾವ ವಿಚಾರದಲ್ಲಿ? ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಕಂಡ ಮಾತ್ರಕ್ಕೆ ಪಾರ್ಥನಾದರೂ ನಿನಗಿಂತಹ ಚಿಕ್ಕವನು ಇರಬಹುದು. ಆದ್ದರಿಂದ ಆತನಿಗೆ ಬೇಕಾದುದನ್ನು ಕೇಳುವ ಅಧಿಕಾರ ಆತನಿಗಿರುವುದು. ಕಪಟೆ. ನಾನು ನಿಮ್ಮೀರವರೆಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರಭಟದಿಂದ ಕೂಡಿದ ಅಣ್ಣ ಬಲರಾಮ ಸಹಿತ 11 ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತನೂ ಆದ ನಾನೇ ಒಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಎದು ಕೂಡ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆ. ತಥಾಸ್ತು. ನಿರಸ್ತ್ರನು ಯುದ್ಧ ವಿಮುಖನೂ ಆದ ಈ ಕೃಷ್ಣನಿಂದ ಕಟ್ಟಿಕೊಂಡು ನನಗಾಗಬೇಕಾದ ಪ್ರಯೋಜನವೇನು? ಕೃಷ್ಣ, ಪಾಂಡವ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರುಬಲರಾಮರ ಸಹಿತ ಯಾದವರ ಅಕ್ಷೋಹಿಣಿ ಸೈನ್ಯಗಳ ಮಾತ್ರ ನನ್ನ ಪಕ್ಷಕ್ಕೆ ಬರಲಿ. ನಾನಿನ್ನು ಬರಲೇ? ಬಾವ, ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಆರಿಸಿಕೊಂಡಿರುವೆ. ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆ. ನಾನಿನ್ನು ಬರಲೇ ಕೃಷ್ಣ. ನಡೆ ಬಾವ. ಮಾಧವ, ಭಲೆ ಭಲೆ ಕಪಟ ನಾಟಕದ ಸೂತ್ರಧಾರಿ, ಪಾಂಡವರ ಪಕ್ಷಪಾತಿ. ಭಲೆ ಭಕ್ತರನ್ನು ಕಣ್ಸನ್ನೆಯಿಂದ ಎಚ್ಚರಿಸುವ ನಿನ್ನ ಈ ಕಣ್ಸನ್ನೆಯ ಕಪಟ ಮೋಸವಲ್ಲ ನಾನೇನು ಅರಿಯದವನೆಂದು ಭಾವಿಸಿದೆಯಾ ಮಾಧವ? ಒಳಿರೇ ಕಣ್ಸನ್ನೆಯ ಕಪಟ ಮೋಸ. ಕೃಷ್ಣ, ಒಳಿರೇ ಕಣ್ಸನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಭಯ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೋದಿಯ ಹರಿಸೆ. ಮೃತ್ಯುತಾಂಡವ ಪ್ರಚಂಡ ಪ್ರಳಯ ಸಿಂಹನಾದ.
ಧರಣಿ ಸಾಹಸ ಚತುರ ಗೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ಆಯುಧವನ್ನು ಧರಿಸದಿರೇ ನಿಪುಣ ಅವತಾರ ಪುರುಷ ಮುಕುಂದ ಕೃಷ್ಣ ನೀನು ಬಲು ಕಪಟಿ, ನೀನು ಬಲು ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ, ಅದರಲ್ಲಿಯೂ ಈ ಅರ್ಜುನನೆಂದರೆ ನಿನ್ನ ಪ್ರಾಣ ಸಕ. ಹೀಗಿರುವಾಗ ನಾವು ನಿಮ್ಮೊಡನೆ ಕೂಡಿ ಬೆರೆಯಲು ಬಂದರೆ ಸಾಧ್ಯವೇ? ಏಕೆ ಭಾವ, ಸಾಧ್ಯವಿಲ್ಲವೇ? ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ. ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿ ಕಾದಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯೇ ಜೋಖೆ. ಭಾವ, ಆಡಿದ ಮಾತನ್ನು ಮಾಡಿದ ಪ್ರತಿಜ್ಞೆಯನ್ನು ಎಂದಿಗಾದರೂ ಮರೆಯುವುದುಂಟೆ? ಅದು ನಿನ್ನ ವಿಷಯದಲ್ಲಿ. ಎಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆ. ಸ್ವಚ್ಛಮನ ಭಾವವನ್ನು ಬಿಡು. ಅಚ್ಚರಿಯಿಂದ ಉಚ್ಚರಿಸುವೆನೋ. ಎಚ್ಚರ, ನನ್ನ ನಿನ್ನ ದರ್ಶನ ಸಮರಾಂಗಣದಲ್ಲಿ. ಹಾಗ ತೋರುವೆಯಂತೆ ಈ ನಿನ್ನ 7 ಅಕ್ಷೋಣಿ ಸೈನ್ಯ ದಳದ ಫಲಾಬಲಗಳನ್ನ ಈಗಲೀಗ ನನ್ನ ದ್ವಾರಕಾ ಯಾತ್ರೆಯು ಸಾರ್ಥಕವಾಯಿತು. ಆರ್ಯವರ್ತದ ಯೋಗಿಶ್ರೇಷ್ಠನು ನನ್ನ ಪ್ರಾಣ ಬಂಧುವೂ ಆದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಈಗ ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಇಂದು ಮಹಾಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ. ಇಂದು ಮಹಾಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ. ಬಿಚ್ಚು ಮನದಿ ನನ್ನ ಇಚ್ಛೆ ಪೂರೈಸಲು ಅಚ್ಯುತಾನಂದನಂ ಮೆಚ್ಚಿಸಿದೆ. ಬಿಚ್ಚು ಮನದಿ ನನ್ನ ಇಚ್ಛೆ ಪೂರೈಸಲು ಅಚ್ಯುತಾನಂದನಂ ಮೆಚ್ಚಿಸಿದೆ. ಸಿಂಧು ಶಯನ ಎನ್ನ ರಥವೇರಿದೊಡೆ ನಾ ಕೃತಾರ್ಥನಾಗುವೆನೋ. ಸಿಂಧು ಶಯನ ಎನ್ನ ರಥವೇರಿದೊಡೆ ಸಿಂಧು ಶಯನ ಎನ್ನ ರಥವೇರಿದೊಡೆ ಪೊಂದುವೆ ಜಯದ ಪತಾಕೆಯನ. ಪೊಂದುವೆ ಜಯದ ಪತಾಕೆಯನ. ಇಂದು ಮಹಾಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ. ಪಾಂಡವರನ್ನು ದುರ್ಬಲರೆಂದೇಳುವ ಪುಂಡರ ನಾಲಿಗೆ ತುಂಡರಿಸಿ. ಪಾಂಡವರನ್ನು ದುರ್ಬಲರೆಂದೇಳುವ ಪುಂಡರ ನಾಲಿಗೆ ತುಂಡರಿಸಿ. ಗಂಡು ಗಲಿಗಳೆಂದು ಹೊಗಳಿಕೊಳ್ಳುವ ಚಂದ ಕೌರವರ ಗುಂಡಿಗೆ ಸೀಳಿ. ಗಂಡು ಗಲಿಗಳೆಂದು ಹೊಗಳಿಕೊಳ್ಳುವ ಚಂದ ಕೌರವರ ಗುಂಡಿಗೆ ಸೀಳಿ. ಪಾಂಡವರ ತಂಡತನವನ್ನು ಭರತ ಕಂಡದೋಳ್ ನಾವು ತೋರೆವು. ಪಾಂಡವರ ತಂಡತನವನ್ನು ಭರತ ಕಂಡದೋಳ್ ನಾವು ತೋರೆವು. ಇಂದು ಮಹಾಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ.
ಅಭಯ ಪ್ರಸಾದಿಸಿದ ಮುಕುಂದನು ಅಭಯ ಪ್ರಸಾದಿಸಿದ ಇಂದಿಗೆ ನಾದನ್ಯನಾದೆನೋ. ಅರ್ಜುನ ಅರ್ಜುನ ಪರಮಾತ್ಮ ಎಂತಹ ಕಾರ್ಯವನ್ನು ಮಾಡಿಬಿಟ್ಟೆ ಅರ್ಜುನ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಂತೆ ಭಾರವಾದ ಹೊರೆಯನ್ನು ಅಪೇಕ್ಷಿಸುವುದು ಬಿಟ್ಟು ಬರಿಗೈಯಲ್ಲಿರುವ ನನ್ನನ್ನು ನಂಬಿ ಕೆಟ್ಟೆಯಲ್ಲೋ ಪಾರ್ಥ. ವಾಸುದೇವ, ಅರ್ಜುನ ನಾನು ಇಲ್ಲಿಗೆ ಜಯವನ್ನು ಬಯಸಿ ಬಂದವನಲ್ಲ. ನನಗೆ ಬೇಕಾದದ್ದು ನೀವು. ನಿಮ್ಮನ್ನು ಹೊಂದಿದೇನೋ ಪರಮಾತ್ಮ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ಪಥಭ್ರಷ್ಟರಿಗೂ ನಿರ್ಗತಿಕರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು. ಈ ನಿನ್ನ ವರದ ಹಸ್ತವು ನನ್ನ ರಥಾಶ್ವದ ಕಡಿವಾಣಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಪ್ರಪಂಚವೇ ನೋಡುವುದು, ಶತ್ರುಗಳೇ ನೋಡುವರು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದಂಡ ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನ ವಿಶ್ರಾಂತಿಯನ್ನು, ಧರ್ಮದ ಚಿರಪುಟದಲ್ಲಿ ಪುಣ್ಯವು ಪ್ರತಿಷ್ಠಾಪನೆಯಾಗುವುದನ್ನು ನೀನೇ ನೋಡುವೆಯಂತೆ ವಾಸುದೇವ. ಅರ್ಜುನ ಪರಮಾತ್ಮ, ದೇವರು ದೇವರು ಎಂದು ನನ್ನನ್ನು ಕೊಂಡಾಡುವೆಯಲ್ಲ, ಅಂತ ದೈವತ್ವದ ಮಹಿಮೆಯನ್ನು ಏನು ಕಂಡೆಯೋ ಪಾರ್ಥ. ಪರಮಾತ್ಮ, ನನ್ನ ನಿನ್ನಲ್ಲಿ ಈ ಇಂದ್ರಜಾಲವೇಕೆ? ಪರಮಾತ್ಮ, ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಫಲದಿ. ಪರಮಾತ್ಮ, ಮುರಹರಿ ನಿನ್ನಯ ಒಲುಮೆಯ ಫಲದಿ ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಕಾತುರವೇದ ಗೋವಿ ಜಯ ಜಯ ಕಾತುರವೇದ ಗೋವಿ ಜಯ ಕರದೊಳು ಗಾಂಧಿಯ ವಿಧಿಯೋ ನುಡದಿ. ಅರ್ಜುನ ಪರಮಾತ್ಮ, ಕರದೊಳು ಗಾಂಧಿವ ವಿಧಿಯೋ ನುಡದಿ ಗಿಡಗಿಡದಿರು ಜೋಕೆ ಅಡುದಿರ ನೀನಿಸಿ. ವಾಸುದೇವ, ಅರ್ಜುನ ಎಡಗೆಡದಿರು ಜೋಗೆ ಅಡುದಿರ ನೀನಿಸಿ ಕಾತುರ ವೇಟಗೆ ವಿಜಯ ಜಯ ಕಾತುರ ವೇಟಗೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ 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 ವಿಜಯಕ್ಕೆ ಕಾರಣ ಕರ್ತನು ನೀನೆ. ಪರಮಾತ್ಮ, ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ಸಾಹಸ ನಿನ್ನದು ಸಾಧಿಸುವವ ನಾನು. ವಾಸುದೇವ, ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ. ಅನವರತವು ನಿನ್ನ ಬಿಡದಲೆ ಕೋರುವೆ. ಪರಮಾತ್ಮ, ಅರ್ಜುನ
ಮನದನು ಮಾನವ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇ ತಗೆಯಿಂದು ಪರಮಾತ್ಮ ಸಾಧಿಸು ಕಾರ್ಯವ ಭಯವೇ ತಗೆಯಿಂದು ಸಾಧಿಸು ಕಾರ್ಯವ ಭಯವೇ ತಗೆಯಿಂದು ಕಾತುರವೇ ತಗೆ ವಿಜಯ ವಿಜಯ ಕಾತುರವೇ ತಗೆ ವಿಜಯ ವಿಜಯ ಅಂತೂ ಒಳ್ಳೆಯ ಮಾತಿನಿಂದಲೇ ನೀನು ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಅಭಿಷ್ಟೆಯಂತೆ ನಡೆದುಕೊಳ್ಳುವುದೇ ನನ್ನ ಮುಖ್ಯ ಉದ್ದೇಶ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಕುಂತಿ, ದ್ರೌಪದ, ಧರ್ಮಜ ಮೊದಲಾದವರಿಗೆ ತಿಳಿಸಿಬಿಡು. ನಾನಿನ್ನು ನಾಳೆ ಪ್ರಾಪ್ತ ಕಾಲಕ್ಕೆ ಬರುವೆನು. ಆಗಲಿ ಪರಮಾತ್ಮ. ಪರಮಾತ್ಮ ಅರ್ಜುನ, ಧನ್ಯನಾದೆನಾ ಹರಿಯೇ ಧನ್ಯನಾದೆನಾ ಪರಮಾತ್ಮ. ಧನ್ಯನಾದೆನಾ ಹರಿಯೇ ಧನ್ಯನಾದೆನಾ ಮಾನ್ಯನಾದೆ ನಿಂದು ತಮ್ಮ ಭವ ಕರುಣೆಯ ಬಲದಿ. ವಾಸುದೇವ ಮಾನ್ಯನಾದೆ ನಿಂದು ತಮ್ಮ ಭವ ಕರುಣೆಯ ಬಲದಿ. ಧನ್ಯನಾದೆನಾ ಹರಿಯೇ ಧನ್ಯನಾದೆನಾ ಪರಮಾತ್ಮ. ಪರಿ ಪರಿಯ ಪರಿಭವದಿಂದ ಜಗದಲ್ಲಿ ನೊಂದೆವು ನಾವು ದೇವ. ಪರಮಾತ್ಮ ಪರಿ ಪರಿಯ ಪರಿಭವದಿಂದ ಜಗದಲ್ಲಿ ನೊಂದೆವು ನಾವು ದೇವ. ಪರಿಹರಿಸಿ ಕಾಯೋ ಪ್ರಭುವೇ ಚರಣದಲ್ಲಿ ಶಿರವನ ನೀಡುವೆ. ಪರಮಾತ್ಮ. ಅರ್ಜುನ, ಪರಿಹರಿಸಿ ಕಾಯೋ ಪ್ರಭುವೇ ಚರಣದಲ್ಲಿ ಶಿರವನ ನೀಡುವೆ. ಧನ್ಯನಾದೆನಾ ಹರಿಯೇ ಧನ್ಯನಾದೆನಾ
ಮಾನ್ಯನಾದೆ ನಿಂದು ತಮ್ಮ ಭವಕರುಣೆಯ ಬಲದಿ ಧನ್ಯನಾದಿನ ಹರಿಯೇ ಧನ್ಯನಾದಿನ ಪರಮಾತ್ಮ ಅರ್ಜುನ, ಕದನದಲ್ಲಿ ಗುರುಪತಿ ಜಯವಾ ಹದಗೆಡಿಸಿ ಧರ್ಮವ ಪೊರೆಯೋ ದೇವಾ ಕದನದಲ್ಲಿ ಗುರುಪತಿ ಜಯವಾ ಹದಗೆಡಿಸಿ ಧರ್ಮವ ಪೊರೆಯೋ ದೇವಾ ಮಾಧವನೆ ನೀಯನ ಗೊಲಿದು ಸಾರಥಿಯ ರೂಪವ ಧರಿಸಿದೆ ನೀ ವಾಸುದೇವ ಮಾಧವನೆ ನೀಯನ ಗೊಲಿದು ಸಾರಥಿಯ ರೂಪವ ಧರಿಸಿದೆ ನೀ ಧನ್ಯನಾದಿನ ಹರಿಯೇ ಧನ್ಯನಾದಿನ ಮಾನ್ಯನಾದೆ ನಿಂದು ತಮ್ಮ ಭವ ಕರುಣೆಯ ಬಲದಿ ವಾಸುದೇವ ಮಾನ್ಯನಾದೆ ನಿಂದು ತಮ್ಮ ಭವ ಕರುಣೆಯ ಬಲದಿ ಧನ್ಯನಾದಿನ ಹರಿಯೇ ಧನ್ಯನಾದಿನ ಧನ್ಯನಾದಿನ ಧನ್ಯನಾದಿನ
ಗಾನದಿಂದ ಎನ್ನ ಚಿಂತೆ ಮರೆತಿದೆ ನೀನೆ ನನ್ನ ಬಾಳಿನ ಭಾಗ್ಯ ದೇವತೆ ಮಧುರ ಗಾನದಿಂದ ಎನ್ನ ಚಿಂತೆ ಮರೆತಿದೆ ಪುಣ್ಯ ಅತಿ ಮಧುರ ನಿನ್ನ ಗಾನ ಅತಿ ಮಧುರ ನಿನ್ನ ಗಾನ ಏನು ಕಾರಣ ಏನು ಕಾರಣ ನಮ್ಮ ಬಾಳು ನಂದನ ರಮ್ಯ ಜೀವನ ನಮ್ಮ ಬಾಳು ನಂದನ ರಮ್ಯ ಜೀವನ ಅತಿ ಮಧುರ ನಿನ್ನ ಗಾನ ಸ್ವಾಮಿ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತೇನು? ನಾನು ಮೊದಲು ಹೇಳಲಿಲ್ಲವೇ ಯುದ್ಧವೆಂದರೆ ಈ ನಿಮ್ಮ ಹೃದಯವು ನಲಿಯುವುದೆಂದು? ಬೇರೆ ಉಪಾಯವಿಲ್ಲ ಪ್ರಿಯತಮೆ. ಇದು ಎಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಎಲ್ಲಿಯೂ ನಡೆಯದ ಚಿಂತ್ಯಾತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೌಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕರ್ಣ, ಅಶ್ವತ್ಥಾಮ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೌಣಿ ಸೈನ್ಯದಳ. ಯುದ್ಧ ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಎಷ್ಟೊಂದು ಜನರು ಜೀವಂತವಾಗಿ ಉಳಿಯುವರು ನಾ ಕಾಣೆ. ಯುದ್ಧ ಯುದ್ಧ ಅನಂತ ಪ್ರಪಂಚದ ಅನಂತ ಪ್ರಳಯ ಅತೀಮ ದಂಸ ಪ್ರೇಯಸಿ ಪ್ರೇಮ ಮೂರ್ತಿ ನಾಮವಿಂದು ವಿಫಲವಾಯಿತೆ. ಪ್ರೇಮ ಮೂರ್ತಿ ನಾಮವಿಂದು ವಿಫಲವಾಯಿತೆ. ಸಮರದಿಂದ ಪ್ರಾಣಾನಿ ದೈವಹಾರಿಣಿ ಕಾಂತ ದೈವಹಾರಿಣಿ ಕಾಂತ ದೈವಹಾರಿಣಿ ಕಾಂತ ದೈವಹಾರಿಣಿ. ಸಮಾಧಾನ ಪೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮಾಧಾನ ಪೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮರ ದಂಡವಿಂದು ಧರಣೆ ಪಾಪ ಆರಿನೆ ಧರಣೆ ಪಾಪ ಆರಿನೆ ಧರಣೆ ಪಾಪ ಆರಿನೆ ಧರಣೆ ಪಾಪ ಆರಿನೆ. ಕಾವನ ಜಗತ್ತಾದಿ
ಧರ್ಮರಾಜ ತಾಪನೆಗೆ ಧರ್ಮಯುದ್ಧ ಬಂದೊದಗಿ. ಹೌದು ಸ್ವಾಮಿ. ಧರ್ಮರಾಜ ತಾಪನೆಗೆ ಧರ್ಮಯುದ್ಧ ಬಂದೊದಗಿ. ಕರ್ಮಭೂಮಿ ಭಾರತವೋ ಧನ್ಯವಾದ ಜನನೇ, ಧನ್ಯವಾದ ಜನನೇ, ಧನ್ಯವಾದ. ಭಯವಿದೇಕೆ ತಾಂತೆ ಕಾಂತೆ ಕ್ರಮ ಪೂಜಿತೆ ಕಾಂತೆ ಕ್ರಮ ಪೂಜಿತೆ ಕಾಂತೆ ಕ್ರಮ ಪೂಜಿತೆ ಕಾಂತೆ ಕ್ರಮ ಪೂಜಿತೆ ಕ್ರಮ ಪೂಜಿತೆ ಕ್ರಮ ಪೂಜಿತೆ. ಪ್ರಭು, ಈ ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮ ರೂಪುಗೊಳ್ಳಲೇಕೆ? ಶಾಂತಿ ಸಂಧಾನಕ್ಕಾಗಿ ನೀವು ಮತ್ತೊಮ್ಮೆ ಪ್ರಯತ್ನಿಸಬಾರದೇನು? ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ. ಪುರಾತನದ ಅಳಿವೆ ನೂತನದ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೂ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನೇ ನಿರ್ಮಿಸಿರುವನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠತೆಯನ್ನು ಬೋಧಿಸುವುದು. ವೀರ ರಕ್ತದಿಂದ ಕುರುಕ್ಷೇತ್ರೀಯ ಧೂಳಿಯ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ವೀರದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಒಂದೇ ಒಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನಗ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದಲ್ಲ ರುಕ್ಮಿಣಿ. ಪ್ರಭು, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿ. ಕೇವಲ ನಿಮ್ಮ ದೃಷ್ಟಿ ಮಾತ್ರದಿಂದಲೇ ಈ ಜಗತ್ತು ಜೀವಂತವಾಗಿ ಮಾಡಬಲ್ಲ ಶಕ್ತಿ ನಿಮ್ಮಲ್ಲಿದೆ. ಇದನ್ನರಿತು ಇಂತಹ ರಕ್ತಪಾತದ ಅವಶ್ಯಕತೆ ಏಕೆ? ಅಂಬುದಿನಿದಿಯುದಯಿಸಿ ಜನ್ನಂ ಸಂಭ್ರಮಗೊಳಿಸಿದ ಹರಿದೇವತೆ. ಅಂಬುದಿನಿದಿಯುದಯಿಸಿ ಜನ್ನಂ ಸಂಭ್ರಮಗೊಳಿಸಿದ ಹರಿದೇವತೆ. ಜಾದುಗೈದನ್ನ ಹೃದಯ ರಂಗವ ಜಾದುಗೈದನ್ನ ಹೃದಯ ರಂಗವ ಮೋದಲಿ ಸೆಳೆದ ಸದಮಲಸಿ ಮೋದಲಿ ಸೆಳೆದ ಸದಮಲಸಿ. ಅಂಬುದಿನಿದಿ ದೇವಿಯು ನಿನ್ನ ಪಾವನಿಸಿದಾಗೆ ನವಗುಣಗತಿದಯ ಮಾರ್ಗವೇ. ದೇವಿಯು ನಿನ್ನ ಪಾವನಿಸಿದಾಗೆ ನವಗುಣಗತಿದಯ ಮಾರ್ಗವೇ. ಶಿವದಲ್ಲಿ ಭವಾನಿಯೋ ಬ್ರಹ್ಮನರಸಿದ ದೇವಿಯೋ ಶಿವದಲ್ಲಿ ಭವಾನಿಯೋ ಬ್ರಹ್ಮನರಸಿದ ದೇವಿಯೋ ನಿನ್ನ ರೂಪ ರಚಿಸಿದಂತ ಕುಂಜಗೆ ನಿತ್ಯಗಳು ಒಳಿಗೆಲುವೆ. ನಿನ್ನ ರೂಪ ರಚಿಸಿದಂತ ಕುಂಜಗೆ ನಿತ್ಯಗಳು ಒಳಿಗೆಲುವೆ. ಸುರನಿದು ಮೋದಯದಿ ಶ್ರೀದೇವಿಯ ಒಲಿಸಿದರ ಸುರನಿದು ಮೋದಯದಿ ಶ್ರೀದೇವಿಯ ಒಲಿಸಿದನ. ಬಂದೆನ್ನ ಬಂದಿಗಳಾನಂದ ಪಡೆದು ಬಂದೆನ್ನ ಬಂದಿಗಳಾನಂದ ಪಡೆದು ಅಂಬುದಿನಿದಿ ದುದಯಿದಿ
ಸಂಭ್ರಮಗೊಳಿಸಿದ ಹರಿದೇವತೆ ಯಾದುಗೈದೆನ್ನ ಹೃದಯ ರಂಗವ ಯಾದುಗೈದೆನ್ನ ಹೃದಯ ರಂಗವ ಓದದಿ ಬೆಳೆದ ಕದಮಲದಿ ಓದದಿ ಬೆಳೆದ ಕದಮಲದಿ ಅಂಬುದಿ ನಿಧಿ ದೇವನು ನಿಮ್ಮ ಭಾವ ನಿರ್ಮಿಸಿದಾತ ನವಗುಣಶೀಲನಾದನ ದೇವನು ನಿಮ್ಮ ಭಾವ ನಿರ್ಮಿಸಿದಾತ ನವಗುಣಶೀಲನಾದನ ಗೌರಿ ಮನೋಹರನು ಶ್ರೀವಾಣಿಯ ಮಧುರಮ್ಮನು ಗೌರಿ ಮನೋಹರನು ಕಾಳಸರ್ಪ ಕಚ್ಚಿದವರನ್ನು ಮೃತ್ಯು ರಕ್ಷಿಸಬೇಕಾದರೆ ಅದರ ಹಿತಸ್ಪರ್ಶವಾದ ಅವಯನವನ್ನು ಛೇದಿಸುವ ಹೊರತಾಗಿ ಮತ್ಯಾವ ಉಪಾಯವಿಲ್ಲ. ಆರ್ಯಾವರ್ತಕೀಗ ಇಂತಹ ಅವಸ್ಥೆ ಉಂಟಾಗಿ ಅಭಿಮಾನ್ಯ ಸೂರೆಯಿಂದ ಪ್ರಮುಕ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಸಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮರಾಜ ಸಂಸ್ಥಾಪನೆ ಆಗುವುದಿಲ್ಲ. ರುಕ್ಮಿಣಿ ಪ್ರಭು, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ಶತಾಧಿಕ ಅಧಿಕಾರವಿರಲಿ. ಈ ಘೋರ ಹತ್ಯೆ ಕಂಡ ನಿಲ್ಲಲಿ. ಶಾಂತಿ ಸಂಧಾನಕ್ಕಾಗಿ ನೀವು ಮತ್ತೊಮ್ಮೆ ಪ್ರಯತ್ನಿಸಬಾರ್ದೇನು? ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಹಸ್ತಿನಾವತಿಗೆ ತೆರಳಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೂ ನಿನ್ನ ಕೊನೆಯ ಪ್ರಯತ್ನವು ವಿಫಲವಾಗುವುದಲ್ಲ ರುಕ್ಮಿಣಿ. ಪ್ರಯತ್ನಿಸಿ ನೋಡಿ ಸ್ವಾಮಿ, ಸಫಲವಾಗುವುದು. ನಯನ ಮನೋ ಅರಿಯೇ ಪ್ರಿಯ ಸುಂದರ ವದನೆ ನಯನ ಮನೋ ಅರಿಯೇ ನಯನ ಮನೋ ಅರಿಯೇ ಪ್ರಿಯ ಸುಂದರ ವದನೆ ನಯನ ಮನೋ ಅರಿಯೇ ಮಂದರ ಗಿರಿಧರ ನರ ವಿಜಯಾಮಯಿ ಮಂದರ ಗಿರಿಧರ ನರ ವಿಜಯಾಮಯಿ ಬಿಂದು ತಿಲಕದಿ ಕಮಲ ಮುಗಿಯೇ ಸುಂದರಿಯೇ ಆನಂದದ ತಿರಿಯೇ ಕಮಲ ಮುಗಿಯೇ ಸುಂದರಿಯ ಆನಂದದ ತಿರಿಯೇ ನಯನ ಮನೋ ಅರಿಯೇ ಪ್ರಿಯ ಸುಂದರ ವದನೆ ನಯನ ಮನೋ ಅರಿಯೇ
ಪರಿಮಳವ ಧರಿಸಿ ಮಂದಾತದಿಂದ ಎನ್ನವರಿಗೆ ಗಂಧ ಪರಿಮಳವ ಧರಿಸಿ ಮಂದಾತದಿಂದ ಎನ್ನವರಿಗೆ ಮನ ಮಂದಿರದಳು ನೆಲೆಸಿ ಮನಮಂದಿರದಳು ನೆಲೆಸಿ ಗಣಯಾನಂದದ ಕವಿರತ ಬೀರುವ ಪ್ರಣಯಾನಂದದ ಕವಿರತ ಬೀರುವ ಚೆಲುವಿನ ತಾರೆನಿ ಒಲವನ್ನು ತೋರಿನಿ ನಿನಗು ನೀಲಾಂಬರಿ ಚೆಲುವಿನ ತಾರೆಯ ಒಲವನ್ನು ತೋರಿನಿ ನೀಲಾಂಬರಿ ಚೆಲುವಿನ ತಾರೆಯ ಒಲವನ್ನು ತೋರಲಿ ನಿನಗು ನೀಲಾಂಬರಿ ನಯನ ಮನೋಹರಿಯೇ ಪ್ರಿಯ ಸುಂದರವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ಶ್ರೀಕೃಷ್ಣನ ಸಹಾಯವನ್ನು ಪಡೆದಿದ್ದಾಯಿತು, ಗುರುಬಲರಾಮನ ಸೈನ್ಯವನ್ನೇ ಬೇಡಿದ್ದಾಯಿತು. ಇನ್ನು ಈ ಚಕ್ರೇಶ್ವರನ ಯಾವ ಶತ್ರುಗಳ ಭಯವೂ ಇಲ್ಲ. ತಲೆ ಎತ್ತಿದರೆ ಬೆಚ್ಚುವರು ಆಳ್ದವರು, ಕೈ ಎತ್ತಿದರೆ ನಡುಗುವುದು ಶತ್ರು ಸೈನ್ಯವು, ಗದೆ ಎತ್ತಿದರೆ ನಡುಗುವುದು ಈ ಪೃಥ್ವಿಯು. ಕುರುಕ್ಷೇತ್ರದಲ್ಲಿ ಯಾದವರ ಸೈನ್ಯವೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಪಾಲಿಸಿತು ಹೊಲಿಸಿತು ನನ್ನ ಕಾರ್ಯವು. ಹೊಲುಲಿನಾದಿ ಅಲ್ಲದ ನನ್ನ ಸೈನ್ಯವೇ ಹೊಲಿಸಿತು ನನ್ನ ಕಾರ್ಯವು. ಹೊಲಿಸಿತು ನನ್ನ ಕಾರ್ಯವು. ಹೊಲುಲಿನಾದಿ ಅಲ್ಲದ ನನ್ನ ಸೈನ್ಯವೇ ಹೊಲಿಸಿತು ನನ್ನ ಕಾರ್ಯವು. ಯಾರು ಸೊಲ್ಲೆ ಮಂಡಲ ಪ್ರಚಂಡ